मुख्यमंत्री स्थान के डीके ब्रदर्स कोनिया दाड़ा उरुस्ता शासकरोंदिगे देहलिगे तेरळिद्दारे संसद डीके सुरेश मतदे तो देहलिगे होग्तीनि अंत डीके शिवकुमार कूड़ा हेळिद्रु आदरे अवरिगे आरोग्यद समस्ये इरो कारणक्कागि मनेयल्ले विश्रांति पडिता इद्दारे होट्टे नोविन कारण कोने क्षणदल्लि अवर प्रयाणवन्न रद्द माडिदे डीके शिवकुमार देहली प्रयाण रद्दागोदक्के कारण अवरिगे होट्टे नोविनिंद बळल्ता इद्दारे सद्य देहलिगे बरोदु बेड अंत डीके सुरेश हेळिद्दारे नानु हेळिद मेले देहलिगे बा अंत अण्णनिगे हेळिद्दारे डीके सुरेश भारी कुतूहल मूडिस्ता इदे डीके ब्रदर्स नडे येनु येनिदु याव रीतियादंत लेखाचार ओंद कडे बेळगिनिंदलू अंद्रे मध्याह्नदिंदलू डीके शिवकुमार ವಿಶೇಷವಾಗಿ ದೇವರಿಗೆ ಪೂಜೆ ಸಲ್ಲಿಸಿ ಅಜ್ಜಯನ ಪೀಠಕ್ಕೆ ಹೋಗಿ ನಮಸ್ಕರಿಸಿ ಅದಾದ ಬಳಿಕ ದೆಹಲಿಗೆ ಹೋಗ್ತಾರೆ ಅನ್ನೋ ಬೆಳವಣಿಗೆ ಮಾಹಿತಿ ಇತ್ತು ಸ್ವತಃ ಡಿಕೆಶಿನೇ ಹೇಳಿದ್ರು ಆದರೆ ಲಾಸ್ಟ್ ಮೊಮೆಂಟ್ ನಲ್ಲಿ ಪ್ಲಾನ್ ಚೇಂಜ್ ಆಗಿದೆ ಡಿಕೆ ಶಿವಕುಮಾರ್ ಬದಲಿಗೆ ಡಿಕೆ ಸುರೇಶ್ ಒಂದಷ್ಟು ಶಾಸಕರನ್ನ ಒಗ್ಗೂಡಿಸಿ ದೆಹಲಿ ಕಡೆ ಹೊರಟಿದ್ದಾರೆ ಬಲ ಪ್ರದರ್ಶನ ಮಾಡುತ್ತಿದ್ದಾರೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ ಯಾಕಂದ್ರೆ ಸಿದ್ದರಾಮಯ್ಯ ಈಗಾಗಲೇ ತನ್ನ ಬೆಂಬಲಿಗರ ಜೊತೆ ಮಹತ್ವದ ಚರ್ಚೆಗಳನ್ನು ನಡೆಸಿದ್ರು ದೆಹಲಿಯ ಹೋಟೆಲ್ ನಲ್ಲಿ ಹೈಕಮಾಂಡ್ ನ ಭೇಟಿಯಾಗೋಕ್ಕಿಂತ ಮುಂಚೆ ಇದೀಗ ಡಿಕೆ ಸುರೇಶ್ ಅವರ ಸರದಿ ಅಣ್ಣನಿಗೆ ನಾನು ಹೋಗಿ ಅಲ್ಲಿ ಪರಿಸ್ಥಿತಿ ಹೇಗಿದೆ ನಾನು ಬಾ ಅಂದಾಗ ಬಾ ನೀನು ಅಲ್ಲಿಗೆ ನಾನು ಕರೆದಾಗ ಬಾ ಅನ್ನುವಂತ ಹೇಳಿಕೆ ಏನು ಕೊಟ್ಟು ಹೋಗಿದಾರಂತೆ ಡಿಕೆ ಸುರೇಶ್ ಇದೇನ್ ಸ್ಟ್ರಾಟಜಿ ಅನ್ನೋದು ಸದ್ಯದ ಕುತೂಹಲ ಡೀಟೇಲ್ಸ್ ನೀಡುತ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಹನುಮಂತ್ ಲೈವ್ ಜಾಯಿನ್ ಆಗಿದ್ದಾರೆ ಹನುಮಂತ್ ಒಂದು ಕಡೆ ಸಿದ್ದರಾಮಯ್ಯ ತನ್ನ ಟೀಮ್ ಜೊತೆಗೆ ಈಗಾಗಲೇ ದೆಹಲಿಯಲ್ಲಿದೆ ಡಿಕೆ ಶಿವಕುಮಾರ್ ಅವರ ಬದಲಿಗೆ ಡಿಕೆ ಸುರೇಶ್ ಹೋಗ್ತಾ ಇದ್ದಾರೆ ಮತ್ತೊಂದಷ್ಟು ಶಾಸಕರನ್ನ ಕರೆದುಕೊಂಡು ಯಾವ ರೀತಿಯಾದಂತ ಲೆಕ್ಕಾಚಾರ ಇದು ಹೊಟ್ಟೆನೋವಿನ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ ಡಿಕೆ ಶಿವಕುಮಾರ್ ಅವರು ಲಾಸ್ಟ್ ಮೊಮೆಂಟ್ ಅಲ್ಲಿ ಪ್ಲಾನ್ ಚೇಂಜ್ ಆಗಿದೆ ಏನು ಸ್ಟ್ರಾಟಜಿ ಹೆಡಿತಾ ಇರಬಹುದು ಡಿಕೆ ಬ್ರದರ್ಸ್ ಆಗಿದ್ರೆ ಅಂತ ಪ್ರತಿಪಾ ಇಷ್ಟು ದಿನ ರಾಜ್ಯದ ಅಧಿಕಾರದ ಚುಕ್ಕಾಣಿ ಹಿಡಿಲಿಕ್ಕೆ ಕಾಂಗ್ರೆಸ್ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತು ಅದರ ಪ್ರಯತ್ನದ ಭಾಗವಾಗಿ ಈಗ ಸ್ಪಷ್ಟ ಬಹುಮತದಿಂದ ಅಧಿಕಾರವನ್ನ ಹಿಡಿದಿದೆ ಆದರೆ ಅಧಿಕಾರವನ್ನ ಯಾರು ಮುನ್ನಡೆಸಬೇಕು ಅಂತ ಚರ್ಚೆ ಬಂದಾಗ ಈಗ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರ ನಡುವೆ ನೇರವಾದಂತ ಫೈಟ್ ನಡೆಯತಾ ಇರುವಂತದ್ದು ಇದು ಎಲ್ಲರೂ ಬೆಳಗ್ಗೆಯಿಂದನೂ ಕೂಡ ನಡೆಯತಾ ಇದೆ ಆದರೆ ಇಷ್ಟು ದಿನ ರಾಜ್ಯದಲ್ಲಿ ನಡೆಯತಾ ಇದ್ದಂತ ಜಿದ್ದಾಜಿದ್ದಿ ಈಗ ದೆಹಲಿ ಅಂಗಳದಲ್ಲಿ ಶುರುವಾಗಿರುವಂತದ್ದು ವಿಶೇಷವಾಗಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿ ಈಗಾಗಲೇ ಅವರ ಆಪ್ತ ವಲಯದರ ಜೊತೆಗೆ ಮಾತುಕತೆಯನ್ನ ನಡೆಸಿದರೆ ಮತ್ತೊಂದು ಕಡೆಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ನೀವು ದೆಹಲಿಗೆ ಬರಬೇಕು ಅಂತ ಬುಲಾವ್ ಇದ್ದರೂ ಕೂಡ ಬೆಳಗ್ಗೆಯಿಂದನೂ ಕೂಡ ನಿರಂತರವಾಗಿ ಟೆಂಪಲ್ ರನ್ ಮಾಡ್ತಾ ಇರುವಂತದ್ದು ತಾವು ನಂಬಿದಂತ ಅಜ್ಜಯ್ಯನ ಅವರ ದರ್ಶನವನ್ನು ಪಡೆದುಕೊಂಡು ತಾವು ನಮಗೆ ನನಗೆ ತಾಳ್ಮೆ ಇದೆ ಧೈರ್ಯ ಇದೆ ಹೋರಾಟದ ಛಲ ಇದೆ ಅನ್ನುವಂತ ಮಾತುಗಳನ್ನು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ ಇದರ ನಡುವೆ ಸಂಸದ ಡಿಕೆ ಸುರೇಶ್ ಅವರು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಸಹೋದರರು ಕೂಡ ಆಗಿರುವಂತ ಡಿಕೆ ಸುರೇಶ್ ಅವರು ದೆಹಲಿಗೆ ಪ್ರಯಾಣ ಬೆಳೆಸಿರುವಂತದ್ದು ಅವರು ಕೇವಲ ಒಬ್ಬರು ಮಾತ್ರ ಹೋಗಿಲ್ಲ ಅವರ ಜೊತೆಗೆ ಶಾಸಕರ ತಂಡವೂ ಕೂಡ ದೆಹಲಿಗೆ ಹೋಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯವಾಗ್ತಾ ಇರುತ್ತದ್ದು ಕೊನೆ ಹಂತದಲ್ಲಿ ಒಂದಷ್ಟು ಹೊಸ ದಾಳಗಳನ್ನು ಉಳಿಸಲಿಕ್ಕೆ ಡಿಕೆ ಬ್ರದರ್ಸ್ ಅವರು ಕೂಡ ಅನೇಕ ರೀತಿಯ ತಯಾರಿಗಳನ್ನು ಮಾಡ್ಕೊಳ್ತಾ ಇರೋದು ಹೇಗಾದರೂ ಮಾಡಿ ಸಿಎಂ ಪಟ್ಟವನ್ನು ಪಡೆಯಲೇಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಇರುವಂಥದ್ದು ಯಾಕೆಂತ ಹೇಳಿದ್ರೆ ಸ್ವತಃ ಡಿಕೆ ಶಿವಕುಮಾರ್ ಅವರೇ ಹೇಳಿದಂತೆ ಸುದ್ದಿಗೋಷ್ಠಿ ನಡೆಸುವಂಥ ಸಂದರ್ಭದಲ್ಲಿ ನಾನು ನಂಬಿದಂತಹ ಅಜ್ಜಯ್ಯನವರ ದರ್ಶನ ಪಡ್ಕೊಂಡು ಅದಾದ ನಂತರದಲ್ಲಿ ಖಾಸಗಿ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ನಾನು ದೆಹಲಿಗೆ ಹೋಗ್ತೀನಿ ಅಂತಂದು ಹೇಳಿದರು ಆದರೆ ಕೊನೆ ಹಂತದಲ್ಲಿ ಅದು ಲೆಕ್ಕಾಚಾರ ಬದಲಾವಣೆಯಾಗಿ ಈಗ ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ ಅವರಿಗೆ ಗ್ಯಾಸ್ಟ್ರಿಕ್ಕಿನ ಸಮಸ್ಯೆ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಕಾಣಿಸಿಕೊಂಡಿರುವಂಥದ್ದು ನಾನು ರೆಸ್ಟ್ ಮಾಡಬೇಕು ಅನ್ನೋಂಥ ಮಾತುಗಳನ್ನು ಹೇಳಿದ್ದಾರೆ ಆದರೆ ಈಗಿರುವಂತಹ ಮಾಹಿತಿ ಪ್ರಕಾರ ಸಂಸದ ಡಿಕೆ ಸುರೇಶ್ ಅವರು ನಾನು ಹೇಳುವವರೆಗೂ ಕೂಡ ನೀವು ದೆಹಲಿಗೆ ಬರಬಾರದು ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ ಆ ರವಾನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಮನೆಯಲ್ಲೇ ವಾಸ್ತವ ಹೂಡಿದ್ದಾರೆ ಅಂತಂದು ಹೇಳಲಾಗ್ತಾ ಇದೆ ಈ ಒಂದು ಲೆಕ್ಕಾಚಾರವನ್ನು ಗಮನಿಸಿದರೆ ಸ್ವತಃ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹಾಗೂ ಸಂಸದ ಡಿಕೆ ಸುರೇಶ್ ಅವರು ಕೊನೆ ಹಂತಕ್ಕೂ ಕೂಡ ನಾವು ಯಾವುದೇ ರೀತಿಯ ಕೊನೆ ಹಂತದವರೆಗೂ ಕೂಡ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು ಅನ್ನುವಂತಹ ಅಚಲ ಹೋರಾಟಕ್ಕೆ ಬಂದಂತೆ ಕಾಣಿಸುತ್ತೆ ಪ್ರತಿಭಾ ಥ್ಯಾಂಕ್ ಯು ಹನುಮಂತ್ ಡೀಟೇಲ್ಸ್ಗಾಗಿ ವಿಸ್ತಾರ ನ್ಯೂಸ್ ನಿಖರ ಜನಪರ